ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಶುಭ ಮುಂಜಾನೆ. ಈ ಹೊಸ ದಿನಕ್ಕಾಗಿ ದೇವರಿಗೆ ಸ್ತುತಿ ಹೇಳೋಣ. ಈ ಹೊಸ ದಿನ ದೇವರ ಕರುಣೆ ಅನುಗ್ರಹ ಆಶೀರ್ವಾದದ ದಿನ. ಈ ದಿನವನ್ನು ಕರುಣಿಸಿದಂಥ ದಯಾಮಯನಿಗೆ ಸ್ತುತಿ ಸ್ತೋತ್ರ ವಂದನೆ ಮಹಿಮೆಯನ್ನು ಸಲ್ಲಿಸುತ್ತಾ ಆ ಪ್ರಭುವಿನ ಆಶೀರ್ವಾದಗಳನ್ನು ಅವರ ಸಂದೇಶವನ್ನು ಆಲಿಸುವುದರ ಮೂಲಕ ನಾವೀಗ ಕೇಳುವವರಾಗೋಣ. ಇಂದಿನ ಸಂದೇಶ ಕೀರ್ತನೆಗಳಿಂದ, ಕೀರ್ತನೆ 106:3. ನ್ಯಾಯದಂತೆ ನಡೆಯುವವರು ಧನ್ಯರು, ಅವಿರತವಾಗಿ ನೀತಿವಂತರು ಧನ್ಯರು. ಇದು ಪ್ರಭುವಿನ ವಾಕ್ಯ. ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನ್ಯಾಯ ನೀತಿಯಿಂದ ನಡೆಯುವವರು ಧನ್ಯರು, ಅನ್ಯಾಯದಿಂದ ನಡೆಯುವವರು ಧನ್ಯರೆಂದು ಪ್ರಭು ಹೇಳ್ತಾ ಇಲ್ಲ. ನ್ಯಾಯ ನೀತಿ ನಿನ್ನಲ್ಲಿದ್ದರೆ, ಆ ನ್ಯಾಯ ನೀತಿಗಾಗಿ ನೀನು ಅವಿರತವಾಗಿ ದುಡಿಯುತ್ತಾ ಇದ್ರೆ ನೀನು ಧನ್ಯ ಎಂದು ಮುಂಜಾನೆಯ ವೇಳೆಯಲ್ಲಿ ಪ್ರಭು ನಮಗೆ ಕರೆಯನ್ನು ಕೊಡ್ತಾ ಇದ್ದಾರೆ. ನ್ಯಾಯದಿಂದ ಜೀವಿಸುವವನು ಯಾವಾಗಲೂ ಸರ್ವೇಶ್ವರನಿಂದ ಆಶೀರ್ವದಿಸಲ್ಪಡುವನು, ಹಾಗೂ ಅವಿರತವಾಗಿ ನೀತಿವಂತರಾಗಿ ಜೀವಿಸುವವರನ್ನು ದೇವರು ಯಥೇಚ್ಛವಾಗಿ ಆಶೀರ್ವದಿಸ್ತಾರೆ ಎಂದು ನಮಗೆ ಹೇಳುವಾಗ, ಯಾರು ಭಾಗ್ಯವಂತರು? ನ್ಯಾಯ ನೀತಿಯನ್ನು ಪಡೆದವರು ಭಾಗ್ಯವಂತರು ಎಂದು ಹೇಳುವಾಗ ಯಾಕೋಬ 1:25 ಹೇಳುತ್ತೆ, ನಮಗೆ ವಿಮೋಚನೆಯನ್ನು ತರುವ ಸರ್ವೋತ್ತಮ ಧರ್ಮಶಾಸ್ತ್ರವನ್ನು ಲಕ್ಷ್ಯವಿಟ್ಟು ನೋಡಿ, ಅದರಲ್ಲೇ ಧ್ಯಾನಸಕ್ತನಾಗಿರುವವನು ಅದನ್ನು ಮರೆಯುವುದಿಲ್ಲ. ಅವನು ಕೇಳುವವನು ಮಾತ್ರ ಆಗಿರದೆ ವಾಕ್ಯದ ಪ್ರಕಾರ ನಡೆಯುವವನೂ ಆಗಿರುತ್ತಾನೆ. ಇಂಥವನು ಭಾಗ್ಯವಂತನು. ಪ್ರಭುವಿನ ಆ ಚಿತ್ತದ ಪ್ರಕಾರ, ನ್ಯಾಯ ನೀತಿಯ ಪ್ರಕಾರ ನಡೆಯುವವರು ಭಾಗ್ಯವಂತರು. ನೀವು ನ್ಯಾಯ ನೀತಿ, ಆ ನ್ಯಾಯ ನೀತಿಗಾಗಿ ಅವಿರತವಾಗಿ ದುಡಿಯುವವರು ನೀವಾಗಿರಿ ಎಂಬ ಕರೆ. ಪುನಃ ನಾವು ನೋಡ್ತೀವಿ ಪ್ರಕಟಣೆ 22:14, ತಮ್ಮ ನಿಲುವಂಗಿಗಳನ್ನು ತೊಳೆದು ಶುಭ್ರವಾಗಿಟ್ಟುಕೊಂಡಿರುವವರು ಭಾಗ್ಯವಂತರು, ಜೀವ ವೃಕ್ಷದ ಫಲವನ್ನು ಸವಿಯುವ ಹಕ್ಕು ಅವರಿಗಿರುತ್ತದೆ, ಹೆಬ್ಬಾಗಿಲಿನ ಮೂಲಕ ಅವರು ಆ ನಗರವನ್ನು ಸೇರುವರು. ಆ ಪ್ರಭುವಿನ ಆಶೀರ್ವಾದ ಪಡೆಯುವವರಿಗೆ ನಿನ್ನ ಬಟ್ಟೆ ಶುಭ್ರವಾಗಿರಲಿ, ಅಂದರೆ ನಿನ್ನ ಕೈಗಳು ಶುದ್ಧವಾಗಿರಲಿ, ನಿನ್ನ ಮನಸ್ಸು ಶುದ್ಧವಾಗಿರಲಿ, ನಿನ್ನ ಹೃದಯ ಶುದ್ಧವಾಗಿರಲಿ, ನೀನು ಆಶೀರ್ವದಿಸಲ್ಪಡುವ ವ್ಯಕ್ತಿಯಾಗುವೆ. ಜ್ಞಾನೋಕ್ತಿ 21:3, ನ್ಯಾಯ ನೀತಿಗಳು ಬಲಿಯರ್ಪಣೆಗಿಂತ ಶ್ರೇಷ್ಠ, ಸರ್ವೇಶ್ವರನಿಗೆ ಅವು ಬಲು ಇಷ್ಟ. ನ್ಯಾಯನೀತಿ ನಿನ್ನ ಬಲಿಯರ್ಪಣೆಗಿಂತ, ನಿನ್ನ ಪೂಜೆ ಪುನಸ್ಕಾರಗಳಿಂತಲೂ ಶ್ರೇಷ್ಠ. ಇನ್ನೊಂದು ಅರ್ಥದಲ್ಲಿ, ನಿನ್ನ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸುವ ಮೊದಲು ನೀನು ನ್ಯಾಯ ನೀತಿಯನ್ನು ಅನುಷ್ಠಾನಕ್ಕೆ ತೆಗೆದುಕೊಂಡು ಬಾ ಎಂಬ ಮಧುರ ಕರೆ. ನ್ಯಾಯ ಎಲ್ಲಿದೆ ಎಂಬ ಪ್ರಶ್ನೆ ನಾವಿಂದು ಅನೇಕ ಸಲ ಕೇಳ್ತೀವಿ. ನ್ಯಾಯದಂತೆ ನಡೆಯುವವರು ಎಲ್ಲಿದ್ದಾರೆ? ನ್ಯಾಯದಂತೆ ನಡೆದು ಇತರರಿಗೆ ನ್ಯಾಯ ಕೊಡುವವರು ಎಲ್ಲಿದ್ದಾರೆ? ಅಲ್ಲಿ ಅನ್ಯಾಯ, ಅಕ್ರಮ, ಅದಕ್ಷತೆ, ಅಪ್ರಾಮಾಣಿಕತೆ ನಡೀತಾ ಇದೆ, ಎಲ್ಲಿದೆ ನ್ಯಾಯ ಎಂಬ ಪ್ರಶ್ನೆಗಳನ್ನು ನಾವು ಕೇಳೋದಾದರೆ, ನಾವು ಅನೇಕ ಸಲ ನಮಗೆ ನಾವೇ ಉತ್ತರಿಸಿಕೊಂಡು ನಾನು ನ್ಯಾಯದಿಂದ ನಡೀತಾ ಇಲ್ಲ ಎಂಬ ಉತ್ತರವನ್ನು ನಾವೇ ಕೊಡ್ಕೊಳ್ಬೇಕಾಗುತ್ತೆ. ಹಾಗಾದರೆ ನಮ್ಮಲ್ಲಿ ಯಾಕೆ ತಾರತಮ್ಯ, ಯಾಕೆ ಭೇದ ಭಾವ? ನಾವು ಅನೇಕ ಸಲ ನೀನು ನಮ್ಮವ, ನೀನು ನಮ್ಮವನಲ್ಲ ಎಂಬ ತಾರತಮ್ಯವನ್ನು ವ್ಯಕ್ತಪಡಿಸಿ ಜೀವಿಸುತ್ತೇವೆ. ಆ ಕ್ಷಣಗಳಿಗಾಗಿ ಪ್ರಭುವಿನಲ್ಲಿ ಕ್ಷಮೆ ಕೋರುತ್ತಾ, ಪ್ರಭುವೇ ನ್ಯಾಯ ನೀತಿಯಿಂದ ಜೀವಿಸುವ ಜೀವನ ನಮಗೆ ಕರುಣಿಸಿರಿ ಎಂದು ಆ ಪ್ರಭುವಿನಲ್ಲಿ ಕೇಳೋಣ. ತಂದೆಯಾದ ದೇವರೇ, ಈಗ ಈ ಮಕ್ಕಳನ್ನು ಹರಸಿರಿ, ಆಶೀರ್ವದಿಸಿರಿ, ಕೃಪೆ ತೋರಿರಿ. ಇವರು ಮಾಡುವ ಪ್ರತಿದಿನದ ಪ್ರತಿ ಕ್ಷಣದ ಕೆಲಸ ಕಾರ್ಯಗಳಲ್ಲೂ ನ್ಯಾಯ ನೀತಿ ಪ್ರಾಮಾಣಿಕತೆ ಸಾಕ್ಷಾತ್ಕಾರವನ್ನು ಇವರು ಅನುಷ್ಠಾನಕ್ಕೆ ತೆಗೆದುಕೊಂಡು ಪ್ರತಿದಿನ ಪ್ರತಿ ಕ್ಷಣ ನಿಮ್ಮ ನ್ಯಾಯ ನೀತಿಯಲ್ಲಿ ಜೀವಿಸಲು ನಿಮಗೆ ಸಾಕ್ಷಿಯಾಗಲು ಬೇಕಾದಂಥ ವರದಾನ ಕೃಪಾ ಹಸ್ತವನ್ನು ಇವರಿಗೆ ಕರುಣಿಸಿರಿ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.